ಈ ವೆದರ್‌ಗೆ ಬನ್ರಿ ನಮ್ ಲೈವ್ ಕಿಚನಲ್ಲಿ ಬಿಸಿ ಬಿಸಿ ಪೈನಾಪಲ್ ಹೋಳಿಗೆ, ಕಾಯಿ ಹೋಳಿಗೆ, ಬೇಳೆ ಹೋಳಿಗೆ ಆಂಡ್ ಫ್ರೆಶ್ ಬಿಸಿ ಸಮೋಸನ ಟೇಸ್ಟಿ ಆಂಡ್ ಹೈಜಿನಿಕ್ ಆಗಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ದೆ ಈ ಮೈಸೂರು ಹೋಳಿಗೆ ಮನೆಯವರು. ಬರೀ ಹೋಳಿಗೆ ಅಷ್ಟೇ ಅಲ್ಲ, ಅವಲಕ್ಕಿ ಖಾರ, ಬಾಳೆಕಾಯಿ ಚಿಪ್ಸು, ಸಂಡಿಗೆ, ಚಟ್ನಿ ಪುಡಿಗಳು, ಡ್ರೈ ಸಮೋಸ ಅಂತೆಲ್ಲ ವೆರೈಟಿ ಐಟಮ್ಸ್‌ನ ಇವರೇ ಪ್ರಿಪೇರ್ ಮಾಡಿ ರೀಸನಬಲ್ ಪ್ರೈಸ್‌ಗೆ ಮಾರ್ತಾರೆ. ಇದೇನ್ರಿ ದೋಸ್ತಿ, ಬರೀ ನೀವ್ ತಿಂದ್ರೆ ಸಾಕ, ನಾವ್ ಟ್ರೈ ಮಾಡೋದ್ ಬೇಡ್ವಾ ಅಂತ ಅನ್ನೋರು ಲೊಕೇಶನ್ ಅಂತ ಕಮೆಂಟ್ ಮಾಡಿ.